ಡಾಕ್ಟ್ರೆ ಕಾಫಿ ತಗೊಳ್ಳಿ. ಅಲ್ಲಿಡು. ಕೈ ಕೊಡ್ತಿದ್ದೀನಲ್ವಾ, ತಗೊಳ್ಳೋದಕ್ಕೇನು? ಪ್ಲೀಸ್, ನೋ ವೇ. ಏನು ಕೊಡೋದ್ ಬೇಕಾಗಿಲ್ಲ, ಅಲ್ಲಿಡು, ನಾನೇ ತಗೋತೀನಿ. ಆಯ್ತು ತಗೊಳ್ಳಿ, ನಾನೇ ನಿಮ್ಮನ್ನ ಮುಟ್ಬೇಕು ಅಂತ ಬರ್ಲಿಲ್ಲ. ಚೆನ್ನಾಗಿ ಹ್ಯಾಂಡ್ ವಾಶ್ ಮಾಡಿದ್ಯಾ ತಾನೆ? ಹತ್ತು ಸಲ ಕೈ ತೊಳ್ಕೊಂಡಿದ್ದೀನಿ. ಬರೀ ನಿಮ್ಮನೇಲಿ ಅಷ್ಟೇ ಸ್ಯಾನಿಟೈಸರ್, ಹ್ಯಾಂಡ್ ವಾಶ್ ಇಲ್ಲ, ನಮ್ಮ ಮನೇಲೂ ಇದೆ. ಹಲೋ, ಡಿಸ್ಟೆನ್ಸ್ ಡಿಸ್ಟೆನ್ಸ್, ಸ್ವಲ್ಪ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ. ಏನ್ ಡಾಕ್ಟ್ರೆ, ಗಂಡ ಹೆಂಡತಿ ಮಧ್ಯನೂ ಸೋಷಿಯಲ್ ಡಿಸ್ಟೆನ್ಸ್? ಸೋಷಿಯಲ್ ಡಿಸ್ಟೆನ್ಸಿಂಗ್ ಮಾತ್ರ ಅಲ್ಲ, ಫಿಸಿಕಲ್ ಡಿಸ್ಟೆನ್ಸ್ ಕೂಡ. ನೀನು 1 ಮೀಟರ್ ದೂರ ಇದ್ರೆ ನನಗೂ ನಿನಗೂ ಇಬ್ರಿಗೂ ಒಳ್ಳೇದೆ. ಮೊದ್ಲೇ ನಿಮಗೆ ನಾನು ಎದುರಿಗೆ ಬಂದ್ರೆ ಆಗ್ತಿರ್ಲಿಲ್ಲ, ಈಗ ಇದೊಂದು ಮಹಾಮಾರಿ ಬಂದ್ಬಿಟ್ಟಿದೆ, ಈಗ ನಿಮ್ಗೆ ಇನ್ನ ಅನುಕೂಲ ಆಯ್ತು ಅನ್ಸತ್ತೆ. ಹಾಗೆ ಅಂದ್ಕೋ. ಆಯ್ತು ತಗೊಳ್ಳಿ, ಕಾಫಿ ಕುಡೀರಿ. ನನ್ನನ್ನು ದೂರ ಇಟ್ಟ ಹಾಗೆ ಕಾಫಿ ತಿಂಡಿನೂ ದೂರ ಇಡ್ತಿರೇನೋ ಅನ್ಕೊಂಡಿದ್ದೆ. ಕಾಫಿ ತಿಂಡಿ ತಿನ್ನೋದಕ್ಕೆಲ್ಲ ಮಡಿ ಮೈಲ್ಗೆ ಇಲ್ವಾ? ಸಾಕು, ಈ ರೀತಿ ಎಲ್ಲ ಕೇರಿಂಗ್ ತೋರಿಸ್ಬೇಡ. ನೀನಾದಷ್ಟು ನನ್ನಿಂದ ದೂರ ಇದ್ರೇನೆ ಒಳ್ಳೇದು. ಈ 6 ತಿಂಗಳು ಹೇಗಾದ್ರೂ ಮುಗಿಸಿ ಹೋದ್ರೆ ನಂದು ಅದೊಂದು ದೊಡ್ಡ ಅಚೀವ್ಮೆಂಟ್. ದೇವ್ರು ಒಳ್ಳೇದ್ ಮಾಡ್ಲಿ, ನಿಮ್ ಕನಸು ಆದಷ್ಟು ಬೇಗ ನನ್ಸಾಗ್ಲಿ. ಸೃಷ್ಟಿಯಲ್ಲಿ ಬರ್ತಾಳೆ ರೀ. ಇವತ್ ನನ್ ಜೊತೆ ಯಾರು ಬಂದಿದ್ದಾರೆ ಗೊತ್ತಾ? ಯಾರು? ದೃಷ್ಟಿ. ದೃಷ್ಟಿ ಪುಟ, ನೀನ್ ಬರ್ತಿ ಅಂತ ನನಗ್ ಗೊತ್ತೇ ಇರ್ಲಿಲ್ಲ. ಅಡ್ಗೆ ಅಮ್ಮನೇ ಹೇಳಿದ್ಲು ರೀ, ಈಗ ಆನ್ಲೈನ್ ಕ್ಲಾಸಸ್ ಬೇರೆ ಶುರು ಆಗ್ತಿದೆ, ಬೇರೆ ಮಕ್ಳು ಯಾರು ಸ್ಕೂಲಿಗೆ ಬರ್ತಿಲ್ಲ. ದೃಷ್ಟಿ ಅಲ್ಲಿದ್ರೆ ಆನ್ಲೈನ್ ಕ್ಲಾಸಸ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ನಮ್ಮ ಮನೆನಲ್ಲಾದ್ರೆ ಇವಳಿಗೆ ಸೃಷ್ಟಿ ಜೊತೆಲಿರ್ತಾಳೆ, ಇಬ್ರು ಒಟ್ಟಿಗೆ ಓದ್ಕೋಬಹುದು ಅಂತ ಕರ್ಕೊಂಡ್ ಬಂದೆ. ಹಾ, ವೆರಿ ಗುಡ್. ದೃಷ್ಟಿ ಅಲ್ಲಿದ್ದಿದ್ರೆ ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಒಳ್ಳೆ ಕೆಲಸ ಮಾಡಿದೆ, ನಮ್ ಸೃಷ್ಟಿಗೆ ಒಳ್ಳೆ ಕಂಪನಿ ಸಿಕ್ಕಂಗು ಆಯ್ತು. ಅದಕ್ಕೆ ಇವಳನ್ನ ಇಲ್ಲಿಗೆ ಕರ್ಕೊಂಡ್ ಬಂದೆ. ಅಡಿಗೆ ಅಮ್ಮನಿಗೂ ಹೇಳಿದೀನಿ, ಇಲ್ಲಿ ನಿನ್ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀವಿ, ನಿನ್ ಮಗಳನ್ನ ನೋಡ್ಬೇಕು ಅಂದ್ರೆ ನೀನ್ ನೇರವಾಗಿ ಮನೆಗೆ ಬಂದು ನೋಡ್ಕೊ ಅಂತ. ವೆರಿ ಗುಡ್, ಒಳ್ಳೇದೇ ಆಯ್ತು. ಇನ್ನೂ ಎಷ್ಟ್ ದಿನ ನಾನು ಇಲ್ಲೇ ಇರ್ಬೇಕು ಅಜ್ಜಿ? ಯಾಕೆ ಇಲ್ಲಿರೋದಕ್ ನಿನಗೇನ್ ತೊಂದ್ರೆ? ನಾವ್ ನಿನಗ್ ತೊಂದ್ರೆ ಕೊಡ್ತೀವ ಅಥವಾ ನಿನ್ನ ಚೆನ್ನಾಗಿ ನೋಡ್ಕೊಳ್ಳಲ್ವಾ? ಹಾಗೇನಿಲ್ಲ, ಸುಮ್ನೆ ಕೇಳ್ದೆ. ನಿಮ್ಮಮ್ಮನ ಬಿಟ್ಟು ನಿನಗಿರಕ್ಕಾಗಲ್ವೇನೆ? ನೀನೇ ಚಿಕ್ಕ ಮಗುನಾ? ಇಲ್ಲಪ್ಪ, ನಮ್ಮಮ್ಮನ್ ಬಿಟ್ಟು ನಾನ್ ಇರ್ತೀನಿ, ನನ್ಗೇನು ತೊಂದ್ರೆ ಇಲ್ಲ. ಮತ್ತೆ ಎಷ್ಟು ದಿನ ಆದ್ರೆ ನಿನಗೇನೆ? ನೀನು ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡ. ನೀನು ಆನ್ಲೈನ್ ಕ್ಲಾಸಸ್ ಅಟೆಂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೀವಿಬ್ರು ಸ್ಕೂಲ್ನಲ್ಲಿ ಹೇಗೆ ಕಾನ್ಸಂಟ್ರೇಷನ್ ಇಟ್ಟು ಓದ್ಕೊಳ್ತಿದ್ರೋ ಹಾಗೆ ಆನ್ಲೈನ್ ಕ್ಲಾಸಸ್ ಅಲ್ಲೂ ಕಾನ್ಸಂಟ್ರೇಷನ್ ಇಂದ ಓದ್ಕೋಬೇಕು. ಏನಾದ್ರೂ ಡೌಟ್ಸ್ ಇದ್ರೆ ನೀವಿಬ್ರೆ ಡಿಸ್ಕಸ್ ಮಾಡಿ ಓದ್ಕೊಳ್ಳಿ, ಸರಿನಾ? ಈಗ ಹೋಗಿ ಫ್ರೆಶ್ ಅಪ್ ಆಗ್ಬಿಡ್ಬಾ, ತಿಂಡಿ ತಿಂದ ಮೇಲೆ ಎಲ್ರು ಗಾರ್ಡನ್ ಅಲ್ಲಿ ಆಟ ಆಡೋಣ. ದೃಷ್ಟಿ ಹೋದ್ಲಾ? ಏನಾಯ್ತು ಸೌಂದರ್ಯ? ಎಲ್ಲ ನಮ್ ಪ್ಲಾನ್ ಪ್ರಕಾರನೇ ನಡೀತು ರೀ. ಧ್ರುವ ಇದ್ದಿದ್ ಜಾಗಕ್ಕೆ ನಾನು ಜಡ್ಜ್ನ ಮತ್ತೆ ಲಕ್ಷ್ಮೀನ ಕರ್ಕೊಂಡು ಹೋದೆ. ಅಲ್ಲಿ ಜಡ್ಜು ಧ್ರುವನ್ಗೆ ಚೆನ್ನಾಗಿ ನೀರಿಳಿಸಿದ್ರು. ಒಬ್ಬ ಹೆಣ್ಮಗಳ ಮೇಲೆ ಸುಲಭವಾಗಿ ಆರೋಪ ಹೊರಿಸೋದು ಅಂದ್ರೆ ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂದ್ಬಿಡೋದು.
ಹಾಗ ನಿಮ್ ಹೆಂಡತಿ ಸರಿಯಿಲ್ಲ ಅಂತ ಹೇಳೋದಿಕ್ಕೆ ಎಷ್ಟು ಧೈರ್ಯ ನಿಮಗೆ? ಅಯ್ಯೋ, ಇನ್ನೂ ಯಾಕೆ ದೂರ ನಿಂತಿದ್ದೀರಾ? ಹತ್ರ ಬನ್ನಿ, ಪಕ್ಕಕ್ಕೆ ನಿಂತ್ಕೊಳ್ಳಿ. ಹೌದಾ, ಇಷ್ಟೆಲ್ಲ ಆಯ್ತಾ? ಹೌದು ರೀ. ಬ್ಯಾಕ್ ಟು ಪೆವಿಲಿಯನ್ ಅನ್ನೋ ಹಾಗೆ ನಮ್ ಧ್ರುವ ಮತ್ತೆ ಲಕ್ಷ್ಮಿ ಮನೆಗೆ ಹೋಗಿ ಸೆಟ್ಲ್ ಆದ. ವೆರಿ ನೈಸ್. ನಮ್ ಧ್ರುವ ಆ ಮನೇಲಿ ಇರ್ತಾನೆ. ಇನ್ನು ದೃಷ್ಟಿ ಅಲ್ಲಿಗೆ ಹೋದ್ರೆ ತೊಂದರೆ ಆಗತ್ತೆ ಅಂತ ಆನ್ಲೈನ್ ಕ್ಲಾಸಸ್ ನೆಪದಲ್ಲಿ ಅವಳನ್ನ ಇಲ್ಲಿಗೆ ಕರ್ಕೊಂಡ್ ಬಂದೆ. ಇನ್ನು ಸೃಷ್ಟಿಗೆ, ನಿಮ್ಮಪ್ಪ COVID-19 ಕೆಲಸದಲ್ಲಿ ಬ್ಯುಸಿ ಇದ್ದಾನೆ ಅಂತ ನಂಬಿಸಿದೀನಿ. ಹಾಗೆ ಆಗ್ಲಿ, ಈ ಸೀಕ್ರೆಟ್ ನ ನಾವ್ ಹೀಗೆ ಮೇಂಟೈನ್ ಮಾಡೋಣ. ಆದಿ ಹತ್ರನು ಎಲ್ಲ ವಿಷಯ ಹೇಳಿದೀನಿ. ನಮ್ ಪ್ಲಾನು ಅರ್ಧ ಸಕ್ಸಸ್ ಆಗಿದೆ, ಇನ್ನರ್ಧ ಸಕ್ಸಸ್ ಆಗ್ಬೇಕು, ನೋಡೋಣ. ಎ ಗುಡ್ ಬಿಗಿನಿಂಗ್ ಇಸ್ ಹಾಫ್ ಡನ್ ಅಂತಾರಲ್ಲ, ಅರ್ಧ ಕೆಲಸ ಮುಗ್ದಿದೆ, ಇನ್ ಅರ್ಧ ಕೆಲಸ ಸಕ್ಸಸ್ ಆದಂಗೇನೆ ಹಾಗೆ ಆಗುತ್ತೆ. ಡಾಕ್ಟ್ರೆ, ಆರಾಮಾಗಿದ್ದೀರಾ? ನಾನು ಅವತ್ ಹೇಗಿದ್ದೀನೋ ಇವತ್ತು ಹಾಗೆ ಇದ್ದೀನಮ್ಮ. ಈಗ ಇಲ್ಲಿ ಇವಳ ಜೊತೆ ನನ್ನನ್ನು ನೋಡಿ ನಿಮಗೆ ಸಂತೋಷ ಉಕ್ಕಿ ಉಕ್ಕಿ ಹರಿತಾ ಇರಬೇಕಲ್ಲ. ಆಹಾ, ಏನ್ ನಾಟಕ ಆಡ್ಬಿಟ್ರಿ ಅಮ್ಮ. ನಂದೊಂದು ಫೈಲ್ ಇದೆ, ಹೋಗ್ಬಿಟ್ಟು ತಗೊಂಡ್ ಬನ್ನಿ ಅಂತ ಕೇಳ್ಕೊಂಡಿದ್ದಕ್ಕೆ ಏನೆಲ್ಲಾ ಡೈಲಾಗ್ ಹೊಡೆದ್ ಬಿಟ್ರಿ ಅವತ್ತು. ಅಯ್ಯೋ ಡಾಕ್ಟ್ರೆ, ನೀವಿಬ್ರು ಗಂಡ ಹೆಂಗ್ತಿರು, ಇವತ್ ಜಗಳ ಮಾಡ್ತೀರಾ ನಾಳೆ ಒಂದಾಗ್ತೀರಾ, ನಿಮ್ಮಿಬ್ರು ಮತ್ತೆ ನಾವ್ ಯಾಕೆ ಬರೋಣ? ಉಂಡು ಮಲ್ಗೋತಂಕ ಅಂತ ಇವತ್ ಜಗಳ ಮಾಡ್ತೀರಾ ನಾಳೆ ಒಂದಾಗ್ತೀರಾ, ಬಿಡಿ ಡಾಕ್ಟ್ರೆ. ಸ್ವಲ್ಪ ಸುಮ್ನಿರ್ತೀರಾ? ಏನು ಉಂಡು ಮಲ್ಗೋ ತನಕ? ಆ ರೀತಿ ಸೀನ್ ಏನಿಲ್ಲ ನಮ್ಮ ಮಧ್ಯದಲ್ಲಿ. ಅಯ್ಯೋ, ಈ ತರ ಜಂಬಾಡೋರ್ನ ನಾ ತುಂಬಾ ಜನ ನೋಡಿದೀನಿ ಬಿಡಿ ಡಾಕ್ಟ್ರೆ. ಇವತ್ ಜಗಳ ಮಾಡ್ತೀರಾ ನಾಳೆ ಹೆಂಡತಿ ಸೇರ್ಕ ಇಟ್ಕೊಂಡು ಸುತ್ತೋದು ನನ್ನ ನೋಡಿಲ್ವಾ? ಏನ್ ಕಿಸಿ ಕಿಸಿ ಅಂತ ನಗ್ತಾ ಇದ್ಯಾ? ನನ್ ಪರಿಸ್ಥಿತಿ ನೋಡ್ಬಿಟ್ಟು ನಿನಗ್ ನಗು ಬರ್ತಾ ಇದ್ಯಾ? ಖಂಡಿತ ಇಲ್ಲ ಡಾಕ್ಟ್ರೆ. ನಿಮ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ನಿಸ್ತಿದೆ. ಸರೋಜಕ್ಕ ಹಾಗೆಲ್ಲ ಮಾತಾಡಿದಕ್ಕೆ ಬೇಜಾರ್ ಮಾಡ್ಕೋಬೇಡಿ. ಅವರು ಅನ್ಬಾರ್ದೇನು ಅಂದಿಲ್ವಲ್ಲ, ನಮ್ಮಿಬ್ರು ಗಂಡ ಹೆಂಡತಿ ಅಂದ್ರು. ಇನ್ನೇನು ಅಂದಿಲ್ವಲ್ಲ. ಭಗವಂತ, ನನಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಸಂತೋಷ ಆಗ್ತಿದೆ. ಆದ್ರೆ ಆ ಸಂತೋಷನ ಹೇಗೆ ವ್ಯಕ್ತಪಡಿಸಬೇಕು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಇದುವರೆಗೂ ನನಗೆ ಒಳ್ಳೇದ್ ಮಾಡಿರೋ ನೀನು, ಇನ್ ಮುಂದಕ್ಕೂ ನನಗೆ ಒಳ್ಳೇದ್ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೆ ನನ್ನ ಕಡೆಯಿಂದ ನಿನಗೆ ಈ ಕಿರು ಕಾಣಿಕೆ. ದೇವ್ರ ದುಡ್ಡು ಕಣೆ ಅದು. ಏನಯ್ಯ ದೇವ್ರ ದುಡ್ಡು? ಏನ್ ನಿನಗ ಅಂತ ಸಂತೋಷ ಆಗಿರೋದು? ದೇವ್ರ ಕಾಣಿಕೆ ಆಗ್ತಿದ್ಯಲ್ಲ. ನನಗೆ ಇನ್ಯಾವ ವಿಚಾರ ಖುಷಿ ಆಗತ್ತೆ ಹೇಳು. ನನ್ ಮುದ್ದು ಅವಳ ಗಂಡನ ಜೊತೆ ಖುಷಿ ಖುಷಿಯಾಗಿ ಅವಳ ಮನೆಯಲ್ಲಿದ್ದಾಳೆ. ಅದಕ್ಕೆ ಇದಕ್ಕಿಂತ ಖುಷಿ ಬೇಕೇನೆ? ಎಲ್ಲ ದೇವ್ರ ದಯೆ. ಬಡ್ಕೋಬೇಕು ನಿನ್ ಸಂತೋಷಕ್ಕೆ. ಏನೋ, ಇವ್ರ ಅಳಿಯ ಮಗಳು ಇಬ್ರು ಒಟ್ಟಿಗೆ ಇದಾರಂತೆ, ಸ್ವರ್ಗನ ಕೆಳಗೆ ಇಳಿದ್ ಬಂದ್ಬಿಟ್ಟಿದ್ಯಂತೆ. ಎಲ್ಲ ಡೂಪು. ಲೇ ಭಾಗ್ಯ, ಏನಾಯ್ತೀಗ? ನಾನ್ ಖುಷಿ ಖುಷಿಯಾಗಿದ್ದೀನಿ, ನಿಂದೇನೆ ಅದ್ರಲ್ಲಿ ರಾಗ? ಯಾವ್ದಕ್ಕೂ ಸಂತೋಷನೇ ಪಡಲ್ವಲ್ಲ ನೀನು? ಮೂರ್ ಹೊತ್ತು ಕೊರ್ಗೋದೇನಾ ನಿನ್ ಕೆಲ್ಸ? ಏನು, ನಿನ್ ಮಗಳು ಮನೆಗೆ ನಿನ್ ಅಳಿಯ ಹೋಗಿದ ತಕ್ಷಣ ಅವ್ರಿಬ್ರು ಸಂಸಾರ ಸರಿ ಹೋಯ್ತು ಅಂತನಾ? ತುಂಬಾ ಖುಷಿ ಪಡ್ಬೇಡ. ಇನ್ನೇನೆ,
ಖುಷಿ ಪಡೋ ಜಾಗದಲ್ಲಿ ನಿಂತರ ಗೋಳಾಡ್ಬೇಕಾ? ಏನೇ ನಿನ್ ಪ್ರಾಬ್ಲಮ್? ಅಯ್ಯೋ ಸಾಕು ಸುಮ್ನರಯ್ಯ, ನಿನ್ ಅಳಿಯನ್ ಬುದ್ಧಿ ನನಗ್ ಗೊತ್ತಿಲ್ವಾ? ಏನ್ ನಿನ್ ಅಳಿಯ ಹೊಸ್ದಾಗ ನಿನ್ ಮಗಳು ಮನೆಗೆ ಹೋಗ್ತಾ ಇದ್ದಾನೆ. ಇದು ಎರಡನೇ ಸಲ ಹೋಗ್ತಾ ಇರೋದು. ಮೊದಲನೇ ಸಲ ಹೋಗಿ 6 ತಿಂಗಳು ಇದ್ ಬರ್ತೀನಿ ಅಂತ ಹೋಗಿ 6 ದಿನದಲ್ಲಿ ವಾಪಸ್ ಬಂದಿದ್ ನಾ ನೋಡಿಲ್ವಾ? ಅದ್ ಹಾಗಲ್ವೇ. ಇನ್ ಹೇಗೆ ಅಂತೀನಿ ಅಲ್ಲಯ್ಯ. 6ನೇ ದಿನಕ್ಕೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬಂದು ನಿಮ್ ಮಗಳು ಮಾನ ಮರ್ಯಾದಿನಲ್ಲ ಎಲ್ರ ಮುಂದೆ ಹರಾಜಾಕಿ ನಿನ್ನ ಮಾವನೇ ಅಲ್ಲ ಅಂತ ನಿನ್ ಮುಖ ತುಂಬಾ ಮಂಗಳಾರತಿ ಮಾಡಿದ್ನಲ್ಲ ಅಂತವನು ನಿನ್ ಮಗಳನ್ನ ಬಾಳಿಸ್ತಾನ? ನೋಡ್ತಾ ಇರು, ಒಂದೇ ವಾರದಲ್ಲಿ ನಿನ್ ಮಗಳನ್ ಮನೆನ ಬಿಟ್ಟು ಅವ್ರ ಮನೆಗೆ ಅವನ್ ವಾಪಸ್ ಹೋಗ್ಲಿಲ್ಲ ಅಂದ್ರೆ ನನ್ನ ಹೆಸರು ನಾನು ಚೇಂಜ್ ಮಾಡ್ಕೊಂಡ್ ಬಿಡ್ತೀನಿ. ಅಯ್ಯೋ, ನಿನ್ ಕೆಟ್ಟ ಬುದ್ಧಿಗಿಷ್ಟು ಅಲ್ವೇ? ಒಂದ್ ಒಳ್ಳೇದ್ ನಡೀತಿದೆ ಅಂದಾಗ ಅದನ್ ಕಂಡು ಸಂತೋಷ ಪಡೆದ್ಬಿಟ್ಟು ಬರೀ ಅಸೂಯೆನೆ ಪಡ್ತೀಯಲ್ವೇ? ನಿನ್ ಬಾಯಲ್ಲಿ ಒಳ್ಳೆ ಮಾತೇ ಬರೋದಿಲ್ಲ. ಒಳ್ಳೇದ್ ನಡೆದಿದ್ರೆ ತಾನೆ ಒಳ್ಳೆ ಮಾತಾಡೋದು. ನಿನ್ ಅಳಿಯ ಸಾಮಾನ್ಯದವನಲ್ಲ, ಡಬ್ಬಲ್ ಗೇಮ್ ಮನುಷ್ಯ. ಈಗೇನ ನಿನ್ ಮಗಳ ಮನೆಗೆ ಸೇರ್ಕೊಂಡಿರ್ಬೋದು, ಅದು ಪರ್ಮನೆಂಟ್ ಅಲ್ಲ. ಹಿಗ್ಗಿ ಸಂತೋಷ ಪಡ್ಬೇಡ ನೀನು. ಇಲ್ಲ ಕಣೆ, ಈ ಸರ್ತಿ ಸೌಂದರ್ಯ ಮೇಡಮ್ ಅವರು ತುಂಬಾ ಸ್ಟ್ರಿಕ್ಟ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ. ಸ್ವಂತ ಮಗ ಅಂತ ನೋಡದೆ ಅಳಿಯಂದ್ರೆ ನಮ್ಮ ಮನೆಯಿಂದ ಆಚೆ ಹಾಕಿ ನನ್ನ ಮಗಳ ಪರ ನಿಂತಿದ್ದಾರೆ ಕಣೆ. ಹಾಗಿರುವಾಗ ನನ್ನ ಮಗಳಿಗೆ ಅನ್ಯಾಯ ಹೇಗೆ ಆಗುತ್ತೆ? ಇಲ್ಲ, ನನ್ನ ಮಗಳು ಅಳಿಯ ಚೆನ್ನಾಗಿ ಇರ್ತಾರೆ ನೋಡು. ಸಾಕು ಸುಮ್ಮನೆಯ, ಅದೇನ್ ಚೆನ್ನಾಗಿರ್ತಾರೋ ಅಂತ ನಾನು ನೋಡೇ ಬಿಡ್ತೀನಿ. ಅಲ್ಲಯ್ಯ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ನಿನ್ ತಲೆಯಲ್ಲಿ? ಅವರಿಬ್ರಿಗೆ ಡೈವರ್ಸ್ ಕೊಡಿಸಿ ಬಂದಿರೋ ಪರಿಹಾರ ಹಣ ತಗೊಂಡಿದ್ರೆ ನಾವ್ ಈ ಹೀನವಾದ ಬದುಕು ಬದುಕ್ಬೇಕಿತ್ತನಯ್ಯ. ಬಂದಿರೋ ಹಣದಲ್ಲಿ ದೊಡ್ಡ ಕಾರ್ ತಗೊಂಡು ಖುಷಿ ಖುಷಿಯಾಗಿ ತಿರುಗಾಡ್ಕೊಂಡು ಹಡಗ್ ನಂತ ಮನೇಲಿ ಆರಾಮ ಸಂಸಾರ ಮಾಡ್ಕೊಂಡಿರ್ಬೋದಿತ್ತು. ಮಾಡ್ತಾನಂತೆ ಸಂಸಾರ ಬೇಳೆಕಾಳು. ಕೆಟ್ಟ ಆಲೋಚನೆಗಿಷ್ಟು, ನಿನ್ ತಲೆಗೆ ಬೇರೆ ಏನೋ ಹೊಳೆಯೋದೇ ಇಲ್ವೇನೆ? ಹೊರತು ದುಡ್ಡು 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 ಸ್ವಾರ್ಥಿ. ಸುಮ್ಮನೆಯ ಸಾಕು, ಡಿವರ್ಸ್ ವಿಷಯ ಎದ್ದಿದ್ದು ನೀನೆ, ಪರಿಹಾರದ ಹಣದ ಬಗ್ಗೆ ಮಾತಾಡಿದ್ದು ನೀನೆ, ನನ್ ತಲೆ ಕೆಡಿಸಿ ನಿನ್ ಅಳಿಯಂಗೆ ಸೇವೆ ಮಾಡೋ ಹಂಗ್ ಮಾಡಿ ಈಗ ನನಗೆ ಬೈತ್ಯಾ? ನಾನು ತಪ್ಪು ಮಾಡಿದೆ ಕಣೆ, ನಿನ್ಗೇನು ಹೇಳಿದ್ರೆ ಸುಮ್ನೆ ಇರ್ಬೇಕಾಗಿತ್ತು. ಸುಮ್ನೆ ನಿನ್ ಮೂಗಿನ ಕೆಳಗೆ ತುಪ್ಪ ಸೌರ್ದೆ, ಅದಕ್ಕೆ ನೀನ್ ವೇಸ್ಟ್ ಬಿದ್ರೆ ನಾನೇನೇ ಮಾಡಕ್ಕಾಗುತ್ತೆ? ಹೋಗೆ ಹೋಗು, ನಾನಂತೂ ಖುಷಿಯಾಗಿದ್ದೀನಿ. ನನ್ ಖುಷಿನ ಹಾಳು ಮಾಡಬೇಡ ನೀನು. ಏನು ಬೇಕಾಗಿಲ್ಲ, ಆನ್ಲೈನ್ ಅಲ್ಲಿ ಫುಡ್ ಆರ್ಡರ್ ಮಾಡಿದೀನಿ, ಇನ್ 10 ನಿಮಿಷ ಅಲ್ಲ ಅದು ಬಂದ್ಬಿಡುತ್ತೆ. ನೀನ್ ಮಾಡಿರೋ ಅಡಿಗೆ ತಿನ್ನೋ ಹಣೆ ಬರ ನನಗೆ ಯಾಕೆ? ಅದೇ ಅನ್ನ, ಅದೇ ಸಾರು, ಅದೇ ಪಲ್ಯ. ಆನ್ಲೈನ್ ಅಲ್ಲಿ ಒಳ್ಳೆ ಫ್ರೈಡ್ ರೈಸ್, ದಾಲ್ ಫ್ರೈ ಆರ್ಡರ್ ಮಾಡಿದೀನಿ. ಏನು ಆರ್ಡರ್ ಮಾಡ್ತೀರಾ? ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಮನೆ ಹೆಂಡತಿ ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತೀನಿ ಅಂದ್ರು ಬೇಡ, ನಾನು ಹೊರಗಡೆಯಿಂದಾನೆ ತರಿಸ್ಕೊಳ್ತೀನಿ ಅಂದ್ರೆ ನಾನೇನ್ ಮಾಡಿ? ನಿಮ್ ಹಣೆ ಬರಹ ತರಿಸ್ಕೊಳ್ಳಿ ತರಿಸ್ಕೊಳ್ಳಿ. ಏನ್ ಹುಟ್ಟಾನೆ ಫ್ರೈಡ್ ರೈಸ್ ದಾಲ್ ಫ್ರೈ ತಿನ್ಕೊಂಡ್ ಬೆಳೆದಿರ್ತಾರೆ? ನಿಮ್ಮಅಮ್ಮ ಮೊದ್ಲು ಅನ್ನ ಪ್ರಾಶನ ಮಾಡಿಸಿ ನಿಮ್ಗೆ ಅನ್ನನೇ ತಿನ್ಸಿರ್ತಾರೆ. ಬೇಕಾದ್ರೆ ಫೋನ್ ಮಾಡಿ ಕೇಳ್ಕೊಳ್ಳಿ. ಆಯ್ತು, ಆದ್ರೆ ನೀನ್ ಮಾಡಿದ ಅಡ್ಗೆನ ನನ್ನ ಅಪ್ಪನ ಅಡೆ ತಿನ್ನಲ್ಲ. 6 ತಿಂಗಳು ನಿಮ್ಮನ್ನ ನನ್ ಜೊತೆ ಇರೋ ಕೇಳಿರೋದು, ನೀವ್ ಬೇರೆ ನಾನ್ ಬೇರೆ ಇರಕ್ಕಲ್ಲ. ಒಂದೇ ಮನೆಯಲ್ಲಿ ಇದೀವಿ ಅಂದ್ರೆ ಒಟ್ಟಿಗೆ ಊಟ ಮಾಡ್ಬೇಕು, ಒಂದೇ ಊಟ ಮಾಡ್ಬೇಕು. ನಿಂದಾರಿ ಬೇರೆ ನಂದಾರಿ ಬೇರೆ ಅನ್ನೋ ಹಾಗಿದ್ರೆ ನಮ್ಮಿಬ್ಬರನ್ನು ಒಂದೇ ಮನೇಲಿ ಕ್ವಾರಂಟೈನ್ ಯಾಕೆ ಮಾಡ್ತಿದ್ರು? ಅವೆಲ್ಲ ಏನು ಇಲ್ಲ, ಒಟ್ಟಿಗೆ ಇದ್ದ ತಕ್ಷಣ ಒಂದೇ ಅಡಿಗೆ ತಿನ್ಬೇಕು, ಒಟ್ಟಿಗೆ ತಿನ್ಬೇಕು ಅಂತ ಏನು ರೂಲ್ಸ್ ಇಲ್ಲ. ನನ್ ಲೈಫ್, ನನ್ ಫುಡ್, ನನ್ ಚಾಯ್ಸ್. ನಿನಗೇನಾದ್ರೂ ಅದು ತಿನ್ಬೇಡ ಇದು ತಿನ್ಬೇಡ ಅಂತ ಹೇಳಿದಿನ ಇಲ್ಲ ತಾನೆ? ನನ್ ತಲೆ ಯಾಕೆ ತಿಂತಾ ಇದ್ಯಾ? ಚಿಕಾಬೋ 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 ಚಿಕಾಬೋ. ಫೋನ್ ಇಟ್ಟಿದ್ನಲ್ಲ, ಎಲ್ಲಿ ಕಾಣಿಸ್ತಾ ಇಲ್ಲ. ನನ್ ಫೋನ್ ಏನಾದ್ರೂ ನೋಡಿದ್ರ? ನಿನ್ ಫೋನ್ ನನ್ನ ಹತ್ರ ಕೇಳ್ತಾ ಇದ್ಯಾ? ಏನಿಲ್ಲ, ಜಡ್ಜ್ ಫೋನ್ ಮಾಡೋಣ ಅಂತ. ಜಡ್ಜಿಗ ಯಾಕೆ? ಏನಿಲ್ಲ ಡಾಕ್ಟ್ರೆ, ನಾವು 6 ತಿಂಗಳು ಜೊತೆನಲ್ಲೇ ಇರ್ಬೇಕಲ್ವಾ, ಅದಕ್ಕೆ ಒಟ್ಟಿಗೆ ಊಟ ಮಾಡ್ಬೇಕಾ, ಒಂದೇ ಊಟ ಮಾಡ್ಬೇಕಾ, ಅಥವಾ ಆನ್ಲೈನ್ ಆರ್ಡರ್ ಮಾಡ್ಬೇಕಾ ಅಂತ ಜಡ್ಜ್ಗೆ ಫೋನ್ ಮಾಡಿ ಕೇಳ್ಬಿಡೋದು. ಏನಂತೀರಾ? ಏನು ಕೂತ್ರೆ ನಿಂತ್ರೆ ಎಲ್ಲದಕ್ಕೂ ಜಡ್ಜ್ಗೆ ಫೋನ್ ಮಾಡ್ತೀಯಾ? ಮಾಡೋದಕ್ ಬೇರೆ ಕೆಲ್ಸ ಇಲ್ವಾ ನಿನಗೆ? ಅಲ್ಲ ಡಾಕ್ಟ್ರೆ, ಇವತ್ತೇ ಈ ವಿಚಾರನ ಇತ್ಯರ್ಥ ಮಾಡ್ಬಿಡೋಣ ಅಂತ.
ಹಾಗಾದ್ರೆ ನಾಳೆಯಿಂದ ಮತ್ತೆ ಇದೇ ವಿಷಯವಾಗಿ ಜಗಳ ಆಡೋದ್ ಬೇಡ ಅಲ್ವಾ? ಜರ್ಜಿಗೆಲ್ಲ ಫೋನ್ ಮಾಡೋ ನೆಸೆಸಿಟಿ ಇಲ್ಲ. ಅವ್ರ ಜೊತೆ ಸೇರ್ಕೊಂಡು ಸುಮ್ನೆ ಕಿತಾಪತಿ ಮಾಡ್ಬೇಡ. ಒಂದು ಊಟದ ವಿಷಯಕ್ಕೆ ಅವ್ರಿಗೆ ಫೋನ್ ಮಾಡ್ಬೇಕ? ಕಿತಾಪತಿ ಮಾಡಿದ್ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಗಂಡ ಹೆಂಡತಿ ಅಂದ್ಮೇಲೆ ಒಂದೇ ಮನೇಲಿದ್ದು ಒಟ್ಟಿಗೆ ಒಂದೇ ಊಟನ ಹಂಚ್ಕೊಂಡ್ ತಿಂದೆ ಹೋದ್ರೆ ಹೇಗೆ? ನಾವಿಬ್ರು ಒಂದಾಗ್ಲಿ ಅಂತ ತಾನೆ 6 ತಿಂಗಳು ನಮಗ್ ಟೈಮ್ ಕೊಟ್ಟಿರೋದು. ನಿನ್ ಭ್ರಮೆ. 6 ತಿಂಗಳು ಒಟ್ಟಿಗೆ ಇದ್ರು, ಒಟ್ಟಿಗೆ ಊಟ ಮಾಡಿದ್ರು, ಎಷ್ಟೇ ಹತ್ರ ಇದ್ರು ನಾನು ನೀನು ಒಂದಾಗ್ತೀವಂತ ಯಾವತ್ತೂ ಅನ್ಕೋಬೇಡ. ಒಂದಾಗ್ತೀವೋ ಬಿಡ್ತೀವೋ ಅದನ್ನ ಆಮೇಲೆ ನೋಡ್ಕೊಳ್ಳೋಣ. ಋಣ ಇದ್ರೆ ಒಟ್ಟಿಗಿರ್ತೀವಿ, ಇಲ್ಲ ಅಂದ್ರೆ ನಿಮ್ ಮನೆಗೆ ನೀವು ಹೋಗ್ತೀರಾ, ನನ್ ಮನೇನಲ್ಲಿ ನಾನ್ ಇರ್ತೀನಿ. ಅದೆಲ್ಲ ಬಿಡಿ, ಎಷ್ಟೇ ಆದ್ರೂ ಕೋರ್ಟ್ ಕೊಟ್ಟಿರೋ ಆದೇಶನ ನಾವು ಪಾಲಿಸ್ಲೇಬೇಕಲ್ವಾ? ಸುಮ್ನೆ ಯಾಕಿದೆಲ್ಲ? ಈ ಲಕ್ಷ್ಮಿ ತಾನ್ ಮಾಡಿದ ಅಡ್ಗೆನ ಬಲವಂತವಾಗಿ ನನಗ್ ತಿನ್ನಿಸ್ತಿದ್ದಾಳೆ ಅಂತ ನೀವ್ ಬೈಕೊಳ್ಳೋದು ಬೇಡ. ಒಂದ್ ಫೋನ್ ತಾನೆ ಮಾಡ್ಬಿಟ್ಟು ಇತ್ಯರ್ಥ ಮಾಡ್ಕೊಂಡ್ ಬಿಡೋಣ. ಏನು ಬೇಕಾಗಿಲ್ಲ, ಎಲ್ಲ ನನ್ ಕರ್ಮ. ಏನ್ ಮಾಡಿದ್ಯೋ ತಂದ್ ಹಾಕು, ನಿಂಗ್ ಸಾಯ್ತೀನಿ. ಯಾಕೆ ಹಾಗೆಲ್ಲ ಮಾತಾಡ್ತೀರಾ? ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತಾರೆ, ತಿನ್ನೋದು ಸಾಯಕ್ಕಲ್ಲ ಬದುಕೋದಕ್ಕೆ. ಅಲ್ಲ ಡಾಕ್ಟ್ರೆ, ಸ್ಕೂಲು ಕಾಲೇಜು ಕಂಪನಿಗಳಿಗೆಲ್ಲ ಈ ಅಡ್ಗೆ ಅಮ್ಮನೆ ಅಡ್ಗೆ ಮಾಡ್ಕೊಂಡು ಹೋಗಿ ಕೊಡೋದು. ಅಂಥದ್ರಲ್ಲಿ ನನ್ನ ಗಂಡನ್ಗೆ ನಾನ್ ರುಚಿ ರುಚಿಯಾಗಿ ಅಡ್ಗೆ ಮಾಡ ಹಾಕಲ್ವಾ? ನಿಮ್ ಮನ್ಸಲ್ಲಿ ನನ್ ಬಗ್ಗೆ ಇರೋ ಅಸಹನೆನ ತೆಗ್ದಾಕ್ಬಿಡಿ, ಎದುರುಗಿರೋ ಊಟನ ಗೌರವದಿಂದ ನೋಡಿ. ನಾನ್ ಮಾಡೋ ಅಡ್ಗೆನೂ ಇಷ್ಟ ಆಗತ್ತೆ, ನಿಮ್ ಹೊಟ್ಟೆನೂ ತುಂಬತ್ತೆ. ಎಸಿ ಇವತ್ ಕೆಲ್ಸಕ್ ಬರ್ತಾ ಇದೆ, ಇಲ್ಲ ಅಂದಿದ್ರೆ ಇಲ್ಲಿ ಒಂದು ಕ್ಷಣ ಮಲ್ಗಕ್ ಆಗ್ತಾ ಇರ್ಲಿಲ್ಲ. ಹಲೋ, ಅಡ್ಗೆ ಅಮ್ಮ. ಏನು ಅದನ್ ಯಾಕೆ ಹಾಕಿ ಬಿಸಾಕಿದ್ರಿ? ಇನ್ನೇನು, ಕೈ ಕೊಡ್ತೀನಿ ಅಂತ ಅನ್ಕೊಂಡ್ಯಾ? ಹೇಗೂ ಮಲಗ್ಬೇಕು, ಅದಕ್ಕೆ ತಗೊಂಡ್ ಬಂದೆ. ಹಲೋ ಡಾಕ್ಟರ್ ಅಪ್ಪ. ಏನು, ಬಾಗಿಲು ತೆಗಿರಿ. ಯಾಕೆ, ಹಾಲ್ ಕೊಡೋದಿಕ್ಕ? ಅಲ್ಲಪ್ಪ, ಒಟ್ಟಿಗೆ ಕುಡಿಯಕ್ಕೆ. ಯಾಕೋ ಸ್ವಲ್ಪ ಓವರ್ ಆಯ್ತು, ನನ್ ಹಾಲೆಲ್ಲ ಹಾಕಿ ಶೇರ್ ಮಾಡ್ಕೊಳ್ಳೋದಿಲ್ಲ. ಡಿಸ್ಟೆನ್ಸ್ ಅಂದ್ಮೇಲೆ ಡಿಸ್ಟೆನ್ಸ್, ನೀನ್ ಅಲ್ಲೇ ನಾನು ಇಲ್ಲೇ. ಆ ಹಾಲ್ನ ಬೇಕಾದ್ರೆ ನೀನೇ ಕುಡಿ, ಹಾಗೂ ನಾನು ಕುಡಿಬೇಕು ಅಂತಂದ್ರೆ ಇನ್ನೊಂದ್ ಗ್ಲಾಸಿಗೆ ಹಾಕೊಂಡ್ ಬಾ. ಡಾಕ್ಟ್ರೆ, ನಿಮ್ಗೊಂದ್ ವಿಷಯ ಗೊತ್ತಾ? ಏನು? ನಮ್ ಜೀವನನು ಈ ಬಿಸಿ ಬಿಸಿ ಹಾಲಿನ ತರಾನೆ. ಕಂಪ್ಯಾರಿಸನ್ ಬಹಳ ಚೆನ್ನಾಗಿದೆ. ಕುಡಿದ್ರೆ ಮುಗ್ದೋಗುತ್ತೆ, ಕುಡಿಲಿಲ್ಲ ಅಂದ್ರೆ ಆರ್ ಹೋಗುತ್ತೆ. ತಾವ್ ಯಾವ ಟ್ರ್ಯಾಕ್ ಅಲ್ಲಿ ಬರ್ತಾ ಇದೀರ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನನಗೀಗ ನಿದ್ರೆ ಬರ್ತಾ ಇದೆ, ನಾನ್ ಮಲಗ್ಬೇಕು. ತಾವಿಲ್ಲಿಂದ ಹೋದ್ರೆ ನನಗೆ ತುಂಬಾ ರಿಲೀಫ್ ಸಿಗುತ್ತೆ. ಹೋಗ್ಲಿ ಬಿಡಿ, ಹೆಂಡತಿ ಜೊತೆ ಹಾಲನ್ನ ಹಂಚ್ಕೊಂಡ್ ಕುಡಿಯೋಷ್ಟು ದೊಡ್ಡ ಮನ್ಸು ನಿಮ್ಗಿಲ್ಲ ಅಂತ ಗೊತ್ತಾಯ್ತು, ನೀವೇ ಕುಡೀರಿ. ನೀನ್
ನೀನು ಇಲ್ಲಿ ಯಾಕೆ ಮಲಗಿದ್ಯಾ? ಇನ್ನೆಲ್ಲಿ ಮಲಗಬೇಕು? ಹೋಗಿ ಹೊರಗಡೆ ಮಲಗು. ನಾನು ಕಾನೂನ ಪಾಲಿಸೇ ಪಾಲಿಸ್ತೀನಿ. ನಾನು ಇಲ್ಲೇ ಮಲ್ಕೋತೀನಿ. ಎಲ್ಲಿ ಹೋದ್ರಿ?